ಮತ್ತು ಬಂಧುಗಳೇ, ಈ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಮುಖ್ಯ ಅತಿಥಿಗಳೇ, ಎಲ್ಲ ಧರ್ಮಗುರುಗಳೇ, ಎಲ್ಲರಿಗೂ ವಂದನೆ, ನಮಸ್ಕಾರ. ಈ ಒಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಬಹಳ ವಿಚಾರಗಳು ನಮ್ಮ ಮಧ್ಯ ನಡೀತಾ ಇದೆ. ಅಂದರೆ ಯಾವ ವಿಚಾರದ ಮೇಲೆ ಕಂಡುಹಿಡಿಬೇಕು, ಯಾವ ವಿಚಾರದ ಮೇಲೆ ನೋಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಆ ಥರ ಅಂತಹ ಒಂದು ಪರಿಸ್ಥಿತಿ ನಮ್ಮ ದೇಶದ ಆಗ್ಬಿಟ್ಟಿದೆ. ಪ್ರೀತಿಯ ಆತ್ಮೀಯರೇ, ಒಂದೆರಡು ಮಾತನ್ನು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಇದೇ ಭಾರತ ದೇಶದಲ್ಲಿ ಒಂದು ಕಾಲ ಇತ್ತು, ಬ್ರಿಟಿಷರು ಈ ದೇಶಕ್ಕೆ ಯಾವಾಗ ಬಂದರು ಆವಾಗ ಈ ದೇಶಕ್ಕೆ ಹೇಳಿದರು, ಭಾರತ್ ಸೋನೆ ಕಿ ಚಿಡಿಯಾ. ಏನು ಹೇಳಿದ್ರು? ಇದು ಒಂದು ಚಿನ್ನದ ಗೊಂಬೆ. ಈ ಚಿನ್ನದ ಗೊಂಬೆಗೆ ಬಹಳಷ್ಟು ಡಾಕುಗಳು, ಬಹಳಷ್ಟು ಕಳ್ಳರು ಸೇರಿಕೊಂಡು ಇದಕ್ಕೆ ಕಿತ್ತಿ ಅನಾಶ ಮಾಡಿಬಿಟ್ರು. ಆ ಕಾಲದಲ್ಲಿ ಭಾರತ ದೇಶಕ್ಕೆ ಬ್ರಿಟಿಷರು ಚಿನ್ನದ ಗೊಂಬೆ ಅಂತ ಹೇಳಿದರು. ಆ ಚಿನ್ನದ ಗೊಂಬೆ ಉಳಿಸ್ಕೊಳ್ಳೋಕ್ಕೆ ನಮ್ಮ ಕೈಲಿ ಆಗಿಲ್ಲ, ಸಾಧ್ಯವಿಲ್ಲ. ಅಂದರೆ ಈ ದೇಶಕ್ಕೆ ನಾವು ನಮ್ಮ ರಕ್ತವನ್ನು ಕೊಟ್ಟು, ನಮ್ಮ ಮಕ್ಕಳನ್ನು ಅನಾಥ ಮಾಡಿ, ಬಹಳಷ್ಟು ಜೀವವನ್ನು ಕೊಟ್ಟು ಈ ದೇಶಕ್ಕೆ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀವಿ. ಈ ದೇಶಕ್ಕೆ ಇವಾಗೂ ಉಳಿಸ್ಬೇಕಂದ್ರೆ, ಈ ಟೈಮಲ್ಲಿ, ಈ ಕಾಲದಲ್ಲಿ ಚಿನ್ನದ ಗೊಂಬೆ ಅಂತ ಹೇಳ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರವರು ಬರೆದಿರುವ, ಅಂಬೇಡ್ಕರ್ ಅವರ ಬರೆದಿರುವ ಸಂವಿಧಾನ. ಈ ಟೈಮಲ್ಲಿ, ಈ ಕಾಲದಲ್ಲಿ, ಇಂಥ ಒಂದು ಪರಿಸ್ಥಿತಿಯಲ್ಲಿ, ಇಂಥ ಕೋಮುವ ಗಲಭೆ ನಡೆಯುವ ಕಾಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಈ ಸಂವಿಧಾನ ಈ ಟೈಮಲ್ಲಿ ಚಿನ್ನದ ಗೊಂಬೆ. ನಮ್ಮ ದೇಶಕ್ಕೆ ಇದು ಚಿನ್ನದ ಗೊಂಬೆ. ಆ ಟೈಮಲ್ಲಿ ನಾವು ನಮ್ಮ ಜೀವ, ನಮ್ಮ ರಕ್ತ, ನಮ್ಮ ಮಕ್ಕಳನ್ನು ಕೊಟ್ಟು ಈ ದೇಶಕ್ಕೆ ಉಳಿಸ್ಕೊಂಡಿದ್ದೀವಿ. ಇದೇ ಥರ ಇವಾಗ ಈ ಸಂವಿಧಾನ ಉಳಿಸೋಕ್ಕೆ ಏನು ಬೇಕಾದರೂ ಮಾಡ್ಬೋದು. ಈ ಸಂವಿಧಾನ ಉಳಿದ್ರೆ ಈ ದೇಶ ಉಳಿಯುತ್ತೆ. ಈ ಸಂವಿಧಾನ ನಾಶವಾದರೆ ಖಂಡಿತವಾಗಿ ಸಹೋದರರೇ ಈ ದೇಶ ನಾಶವಾಗೋದು ಸತ್ಯ. ಸಂವಿಧಾನ ಉಳಿಸಿ ದೇಶ ಉಳಿಯುತ್ತೆ. ಇದಕ್ಕೆ ಹೇಳ್ತೀವಿ ನಾವು, ಇದು ಗಂಗಾ ಜಮನಿ ತಹಜೀಬ್ ಅಂತ. ಏನು ಹೇಳ್ತೀವಿ? ಗಂಗಾ ಜಮನಿ ತಹಜೀಬ್. ಇದಕ್ಕೆ ಉಳಿಸ್ಬೇಕಂದ್ರೆ ಒಂದು ಸ್ಟೇಜ್ ಆಯಿತು, ಒಂದು ಪ್ರೋಗ್ರಾಮ್ ಆಯಿತು. ಬರೀ ಇಷ್ಟಲ್ಲಿ ಆಗಲ್ಲ. ಎಲೆಕ್ಷನ್ ಟೈಮಲ್ಲಿ ಎಲ್ಲ ನಾವು ಆ ಕಡೆ ಈ ಕಡೆ ತಿರುಗಾಕಿ, ಒಂದೊಂದು ಬೀದಿಲಿ ಒಂದೊಂದು ಐಡಿಯಾಲಜಿ ಇರುತ್ತೆ, ಒಂದೊಂದು ಇಲಾಖೆಯಲ್ಲಿ ಒಂದೊಂದು ಥರ ನಾವು ಯೋಚಿಸ್ತೀವಿ. ಇದೆಲ್ಲ ಬಿಟ್ಟಾಕಿ ಇವತ್ತು ವೇದಿಕೆ ಮೇಲೆ ಯಾವ ಥರ ನಾವು ಕೂರ್ತಿರ್ತೀವಿ, ಇದೇ ಥರ ಒಗ್ಗಟ್ಟವಾಗಿ ಎಲೆಕ್ಷನ್ ಟೈಮಲ್ಲಿ ನಿಂತ್ಕೊಂಡು ಈ ಕೋಮುವಾದಿಗಳಿದ್ದೆಲ್ಲ ಇದರ ವಿರುದ್ಧ ನಾವು ನಿಂತ್ಕೊಂಡು ಕೆಲಸ ಮಾಡಿದ್ರೆ ದೇಶನೂ ಉಳಿಯುತ್ತೆ, ಸಂವಿಧಾನವನ್ನು ಉಳಿಯುತ್ತೆ. ಇದೇ ಒಂದೆರಡು ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಹಿಂದ್.